ಹಲೋ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಅಪ್ಡೇಟ್ ಬಂದ್ಬಿಟ್ಟು ಕೆ ಸಿ ಇ ಟಿ ಅಪ್ಡೇಟ್. ಸೊ ಏನಪ್ಪ ಅಂದರೆ, ಇಲ್ಲಿ ಯಾರ್ಯಾರು ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ ನಿಮ್ಮದು, ಆದರೆ ಈಗ ರಿಜೆಕ್ಟ್ ಆಗಿರುವಂಥದ್ದನ್ನು ನೀವು ಹೇಗೆ ಚೆಕ್ ಮಾಡಬೇಕು ಅಂದರೆ, ಈಗ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದರಿಂದ ಚೆಕ್ ಮಾಡ್ಕೊಳ್ಳಿ ಅದು ಹೇಗೆ ಅಂತ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ಫಾರ್ ಎಕ್ಸಾಂಪಲ್, ನೀವು ಒಂದನೇ ಕ್ಲಾಸಿಂದ ಮೂರನೇ ಕ್ಲಾಸ್ವರೆಗೂ ಒಂದು ಸ್ಕೂಲಲ್ಲಿ ಓದಿರ್ತೀರ, ಆದರೆ ನೀವು ನೆಕ್ಸ್ಟ್ ನಾಲ್ಕನೇ ಕ್ಲಾಸ್ಗೆ ಇನ್ನೊಂದು ಸ್ಕೂಲಿಗೆ ಸೇರ್ಕೊಂಡ್ಬಿಡ್ತೀರ ಅಲ್ವಾ, ಆವಾಗ ನೀವು ಆ ಸ್ಕೂಲಲ್ಲಿ ನಿಮಗೆ ಇದು ಬಿ ಯು ಆಫೀಸವರು ಆ ಸ್ಕೂಲಿಗೆ ಬರಲ್ಲ. ಈ ನೀವು ಆದರೆ ವೆರಿಫಿಕೇಷನ್ಗೆ ಒಂದರಿಂದ ನಾಲ್ಕು ಅಂತ ಹಾಕ್ಬಿಟ್ಟಿರ್ತೀರ. ಸೊ ಆದ ಕಾರಣದಿಂದ ಅದು ರಿಜೆಕ್ಟ್ ಆಗ್ಬಿಟ್ಟಿರುತ್ತೆ. ಅದು ಹೇಗೆ ಅಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲ್ನ ಒಂದು ಲೈಕ್ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲಿ ಏನಂತ ಹೇಳಿದ್ದಾರೆ ಅಂದರೆ, ಇಲ್ಲಿ ನೋಡಿ, ಇದು ಪಿ ಡಿ ಎಫ್ ಲಿಂಕ್ನ ಡಿಸ್ಕ್ರಿಪ್ಷನ್ಲ್ಲಿ ಹಾಕಿರ್ತೀನಿ, ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಏನಂತ ಹೇಳಿದ್ದಾರೆ ನೋಡಿ, ಅಭ್ಯರ್ಥಿಯು ಒಂದನೇರಿಂದ ನಾಲ್ಕನೇ ತರಗತಿವರೆಗೆ ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವುದಾಗಿ ಅರ್ಜಿಯಲ್ಲಿ ನಮೂದಿಸಿದ್ದು. ಅಂದರೆ ನೀವು ಇದು ಪಿ ಯು ಆಫೀಸಲ್ಲಿ ವೆರಿಫಿಕೇಷನ್ ಕಳಿಸಿರ್ತೀರಲ್ಲ, ಅದರಲ್ಲಿ ನಾನು ಒಂದನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸ್ವರೆಗೆ ಒಂದೇ ಶಾಲೆಯಲ್ಲಿ ಓದಿರ್ತೀನಿ ಅಂತ ಹಾಕಿರ್ತೀರ. ಆದರೆ ಬಿ ಯು ಕಚೇರಿಯಲ್ಲಿ ಒಂದರಿಂದ ಮೂರರವರೆಗೆ ಮಾತ್ರ ಪರಿಶೀಲಿಸಲ್ಲ. ಅಂದರೆ ನೀವು ಆದರೆ ಮೂರನೇ ಕ್ಲಾಸ್ವರೆಗೂ ಮಾತ್ರ ಅಲ್ಲಿ ಓದಿರ್ತೀರ, ನೆಕ್ಸ್ಟ್ ನೀವು ಬೇರೆ ಸ್ಕೂಲಿಗೆ ಜಾಯ್ನ್ ಆಗಿಬಿಟ್ಟಿರ್ತೀರ. ಫಾರ್ ಎಕ್ಸಾಂಪಲ್, ಈಗ ಒಬ್ಬ ವಿದ್ಯಾರ್ಥಿ ಒಂದೇ ಸ್ಕೂಲಲ್ಲಿ ಓದಬೇಕು ಅಂತ ಏನಿಲ್ಲ, ಅವನು ಒಂದರಿಂದ ಮೂರನೇ ಕ್ಲಾಸ್ವರೆಗೂ ಒಂದು ಸ್ಕೂಲು, ಆಮೇಲೆ ನೆಕ್ಸ್ಟು ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಒಂದು ಸ್ಕೂಲು, ಎಂಟನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಒಂದು ಸ್ಕೂಲು, ಒಂದು ಮೂರ್ನಾಲ್ಕು ಸ್ಕೂಲ್ ಓದಿರೋವಂಥ ವಿದ್ಯಾರ್ಥಿಗಳು ತುಂಬ ಜನ ಇದ್ದಾರೆ. ಅವ್ರಿಗಾಗಿ ಹೇಳ್ತಾ ಇರೋದು, ನೀವು ಯಾವ್ಯಾವ ಸ್ಕೂಲಲ್ಲಿ ಓದಿದ್ದೀರಾ ಅಲ್ಲೆಲ್ಲ ಹೋಗಿ ನೀವು ಸ್ಟಡಿ ಸರ್ಟಿಫಿಕೇಟ್ ತೊಗೊಂಡು ಬಂದು ಅದ್ರ ನಂತರ ನಿಮ್ಮದು ಸ್ಕೂಲು ಯಾವ ಬಿ ಎ ಆಫೀಸ್ಗೆ ಬರುತ್ತೆ, ಯಾವ ಲೊಕೇಶನಲ್ಲಿ ಬರುತ್ತೆ, ಅಲ್ಲೋಗಿ ಅವ್ರು ಕೊಟ್ಟು ವೆರಿಫಿಕೇಷನ್ ಮಾಡಿಸ್ಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮದು ರಿಜೆಕ್ಟ್ ಆಗುವಂಥದ್ದು ಚಾನ್ಸಸ್ ತುಂಬಾ ಇರುತ್ತೆ, ಅದಕ್ಕಾಗಿ ಹೇಳ್ತಾ ಇರೋದು. ಹಾಗೆ ಇಲ್ಲಿ ನೋಡಿ, ಅಭ್ಯರ್ಥಿಯು ಎಂಟರಿಂದ ಹತ್ತನೇ ತರಗತಿವರೆಗೆ ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವುದಾಗಿ ಅರ್ಜಿಯಲ್ಲಿ ನಮೂದಿಸಿದ್ದು. ಆದರೆ ಬಿ ಒ ಕಚೇರಿಯಲ್ಲಿ ಒಂಬತ್ತರಿಂದ ಹತ್ತು, ಅಂದರೆ ಎರಡು ವರ್ಷ ಮಾತ್ರ ನೀವು ಅಲ್ಲಿ ಓದಿರ್ತೀರ, ಇನ್ನೂ ಎಂಟನೇ ಕ್ಲಾಸಲ್ಲಿ ಓದಿರಲ್ಲ, ಅದಕ್ಕೋಸ್ಕರ ಅವ್ರು ರಿಜೆಕ್ಟ್ ಮಾಡಿರ್ತಾರೆ. ಅದರ ಇಷ್ಟು ಇಲ್ಲಿ ಒಂದು ಇಲ್ಲಿ ಡೌನಲ್ಲಿ ಲಿಸ್ಟ್ ಇದೆ. ಇಲ್ಲಿ ನಿಮ್ಮ ಹೆಸರು ಏನಾದ್ರು ಈ ಲಿಸ್ಟ್ ಒಳಗಿದ್ರೆ ನೀವು ತಿರ್ಗಾ ಓಕೆ ಅಲ್ಲಿ ನಿಮ್ಮ ವಿ ಯು ಆಫೀಸು ಪ್ರೆಸೆಂಟ್ ಯಾವುದಿರುತ್ತೆ ಅಲ್ಲಿ ಹೋಗಿ ಮನವಿ ಪತ್ರ ಸಲ್ಲಿಸಿ, ನಿಮಗೆ ಯಾವುದು ಇನ್ನೊಂದು ಹಳೆ ಸ್ಕೂಲು ಯಾವ ಜುಡಿಸ್ಟ್ರಕ್ಷನ್ಗೆ ಬರುತ್ತೆ ಅಲ್ಲೋ ಯಾವುದು ಬಿ ಒ ಕಚೇರಿ ಬರುತ್ತೆ ಅಲ್ಲಿಗೆ ಹೋಗಿ ನೀವು ವೆರಿಫಿಕೇಷನ್ ಮಾಡಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಈ ಥರ ಡೌಟ್ ಏನಾದ್ರು ಇದ್ದರೆ ನೀವು ಏನು ಮಾಡಬೇಕು ಅಂತ ಅಂದರೆ, ಇಲ್ಲಿ ನೋಡಿ ಅವರೇ ಹೇಳಿದ್ದಾರೆ ಏನು ಮಾಡಬೇಕು ಅಂತ. ಸೊ ಏನು ಮಾಡಬೇಕು ಅಂತ ಹೇಳಿದರೆ ಅಂದರೆ, ಫಸ್ಟ್ ಒಂದು ಮೊದಲು ಪರಿಶೀಲಿಸಿದ ಬಿ ಒ ಕಚೇರಿಗೆ ಹೋಗಿ ಮನವಿ ಪತ್ರವನ್ನು ಸಲ್ಲಿಸಬೇಕು, ಒಂದು ಲೆಟ್ರ್ ಕೊಟ್ಟು ನೀವು ಇದು ಮಾಡಿಸ್ಕೋಬೇಕಾಗತ್ತೆ. ಹಾಗೆ ಬಿ ಒ ಕಚೇರಿಯಿಂದ ಪೋರ್ಟಲ್ ಮುಖಾಂತರ ಪ್ರಾಧಿಕಾರಕ್ಕೆ ಅಗತ್ಯ ತಿದ್ದುಪಡಿ ಮಾಡಲು ಕಳಿಸುತ್ತಾರೆ. ಅಂದರೆ ಅವರು ನೆಕ್ಸ್ಟ್ ಅವ್ರ ಪ್ರೊಸೀಜರ್ ಏನಿರುತ್ತೆ ಅವ್ರು ಮಾಡ್ಕೊಳ್ತಾರೆ. ನಂತರ ಅಭ್ಯರ್ಥಿಯು ವ್ಯಾಸಂಗ ಮಾಡಿದ ಸರಿಯಾದ ಶಾಲೆಯ ದಾಖಲೆಯನ್ನು ಸಲ್ಲಿಸಿ ಪರಿಶೀಲನೆ ಮಾಡಿಸಬೇಕು. ಅಂದರೆ ಯಾವ್ಯಾವ ನೀವು ಸ್ಕೂಲಲ್ಲಿ ಓದಿರ್ತೀರಾ ಅದನ್ನೆಲ್ಲ ವೆರಿಫೈ ಮಾಡಿಸ್ಬೇಕಾಗುತ್ತೆ. ಒಂದು ವೇಳೆ ವ್ಯತ್ಯಾಸವಾಗಿರುವ ಶಾಲೆ ಬೇರೆ ಬಿ ಯು ವ್ಯಾಪ್ತಿಗೆ ಒಳಪಟ್ಟಲ್ಲಿ ಸಂಬಂಧಿಸಿದ ಆಯಾ ಬಿ ಅಂದರೆ ಫಾರ್ ಎಕ್ಸಾಂಪಲ್, ನೀವೀಗ ಬೆಂಗಳೂರಲ್ಲಿ ಒಂದು ಬಾಪೂಜಿ ನಗರ ಯಾವುದೋ ಒಂದು ಲೊಕೇಶನ್ ಇರುತ್ತೆ ನಿಮ್ಮದು ಸ್ಕೂಲು, ಅದ್ರ ಬಿ ಯು ಬಿ ಯು ಬಂದುಬಿಟ್ಟು ಇಲ್ಲಿ ನಿಮಗೆ ಈ ಒಂದು ಲೊಕೇಶನಲ್ಲಿ ಇರುತ್ತೆ. ಎಕ್ಸಾಂಪಲ್ ಈ ಕಡೆ ಇಲ್ಲಿ ಉಪ್ಪಾರ್ಪೇಟೆ ಹತ್ರ ಒಂದು ಬಿ ಯು ಆಫೀಸ್ ಇದೆ. ಆದರೆ ನಿಮ್ಗೆ ಏನು ಮಾಡ್ತೀರಾ, ನಿಮಗೆ ನೀವು ಓದಿದ್ದೆ ಬೇರೆ ಏರಿಯಾದಲ್ಲಿ ಓದಿರ್ತೀರ, ಆದರೆ ಅದರದ್ದು ಬಿ ಯು ಆಫೀಸು ಇಲ್ಲಿ ಬರಲ್ಲ, ಶಂಕರಾಪುರಮಲ್ಲಿ ಒಂದು ಬಿ ಯು ಆಫೀಸ್ ಇದೆ ಅಲ್ಲಿ ಬರುತ್ತೆ. ಸೊ ನೀವು ಅಲ್ಲಿಗೆ ಹೋಗಿ ವೆರಿಫೈ ಮಾಡಿಸ್ಬೇಕಾಗುತ್ತೆ, ಅದನ್ನು ಇಲ್ಲಿ ಹೇಳ್ತಾ ಇರೋದು ಈ ಪಾಯಿಂಟಲ್ಲಿ. ಸೊ ನಿಮ್ಮದು ನಿಮ್ಮ ಸ್ಕೂಲಲ್ಲಿ ಹೋಗಿ ಕೇಳಿ, ಅವ್ರು ಹೇಳ್ತಾರೆ ನೀವು ಯಾವ ಬಿ ಯು ಆಫೀಸ್ಗೆ ಅವ್ರ ಸ್ಕೂಲು ಸೇರುತ್ತೆ ಅಂತ, ಅದನ್ನೆಲ್ಲ ಒಂದ್ಸಲ ವೆರಿಫೈ ಮಾಡಿಸ್ಕೊಂಡು ನಿಮ್ಮ ಸ್ಕೂಲಲ್ಲಿ ಕೇಳಿಕೊಂಡು ಆ ನಂತರ ಹೋಗಿ ಅಂತ. ಸೊ ಈ ಮಾಹಿತಿ ಇಷ್ಟವಾಗಿದ್ರೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ, ಮುಂಬರುವಂತಹ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸೊ ಇದೇ ರೀತಿ ಕೆ ಸಿ ಇ ಟಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಏನಾದರೂ ಡೌಟ್ಸ್ ಇದ್ದರೆ ನಿಮ್ಗೆ ಕ್ಲಾರಿಫೈ ಮಾಡಬೇಕಾದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಥ್ಯಾಂಕ್ ಯು.